ತುಮಕೂರಿನ ಗುಬ್ಬಿಯಲ್ಲಿ ಜೆಡಿಎಸ್ಗೆ ಬಿಗ್ ಶಾಕ್. ಏನ್ ಶಾಕು, ಏನ್ ಬಿಗ್ ಶಾಕು, ರಾಜೀನಾಮೆ ಬೆನ್ನಲ್ಲೇ ಶಾಕ್ ಕೊಟ್ಟಿದ್ದಾರೆ ಎಸ್ ಆರ್ ಶ್ರೀನಿವಾಸ್. ಗುಬ್ಬಿ ಶ್ರೀನಿವಾಸ್ ಈಗಾಗಲೇ ಜೆಡಿಎಸ್ಗೆ ಗುಡ್ ಬೈ ಹೇಳಿದಂಥ ಬೆನ್ನಲ್ಲೇ ಬಹಳಷ್ಟು ಸಮಯದಿಂದ ಜೆಡಿಎಸ್ನಿಂದ ಅಂತರವನ್ನು ಕಾಯ್ದುಕೊಂಡಿದ್ರು. ಶ್ರೀನಿವಾಸ್ ವರ್ಸಸ್ ಎಚ್ ಡಿ ಕುಮಾರಸ್ವಾಮಿ ಅವರ ಮುನಿಸು ತಾರಕಕ್ಕೇರಿತು. ಇವತ್ತು ಗುಬ್ಬಿ ಪಟ್ಟಣ ಪಂಚಾಯತಿ ಸದಸ್ಯರಿಂದ ಸಾಮೂಹಿಕ ರಾಜೀನಾಮೆ ಕೊಡಿಸುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. 11 ಮಂದಿ ಪಟ್ಟಣ ಪಂಚಾಯತಿ ಸದಸ್ಯರಿಂದ ಜೆಡಿಎಸ್ಗೆ ರಾಜೀನಾಮೆಯನ್ನು ನೀಡುತ್ತಾರೆ ಅನ್ನೋ ಮಾಹಿತಿ ಇದೆ. ಈ ನಿಟ್ಟಿನಲ್ಲಿ ಪ್ರಭಾವಿ ಮುಖಂಡರೆಲ್ಲ ಸುದ್ದಿಗೋಷ್ಠಿಯನ್ನು ನಡೆಸಲಿದ್ದಾರೆ. 19 ಸದಸ್ಯ ಬಲವಿರುವ ಗುಬ್ಬಿ ಪಟ್ಟಣ ಪಂಚಾಯತಿ, ಅದರಲ್ಲಿ 11 ಸದಸ್ಯರು ಜೆಡಿಎಸ್ನಿಂದ ಗೆಲುವು ಸಾಧಿಸಿದರು. ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡಿದ್ದಾರೆ ಶ್ರೀನಿವಾಸ್ ಬೆಂಬಲಿಗರು. ಒಟ್ಟಿನಲ್ಲಿ ಕಾಂಗ್ರೆಸ್ಗೆ ಬಲ ತುಂಬುವ ನಿಟ್ಟಿನಲ್ಲಿ ಮತ್ತು ಜೆಡಿಎಸ್ ಮೇಲೆ ಇರುವಂಥ ವೈಮನಸ್ಸು, ಅಸಮಾಧಾನ ಈ ಎಲ್ಲ ಬೆಳವಣಿಗೆಗಳಿಗೆ ಸಾಕ್ಷಿಯಾಗ್ತಾ ಇದೆ. ಗುಬ್ಬಿ ಪಟ್ಟಣ ಪಂಚಾಯತಿ ಸದಸ್ಯರಿಂದ ಸಾಮೂಹಿಕ ರಾಜೀನಾಮೆಗೆ ಈಗಾಗಲೇ ಸಿದ್ಧತೆ ನಡೆದಿದೆ. ರಾಜೀನಾಮೆ ಬೆನ್ನಲ್ಲೇ ಅಂದರೆ ಶಾಸಕ ಎಸ್ ಆರ್ ಶ್ರೀನಿವಾಸ್ ಜೆಡಿಎಸ್ಗೆ ಗುಡ್ ಬೈ ಹೇಳಿದ ಬೆನ್ನಲ್ಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದಂಥ ಸಮಯದಲ್ಲೇ ಈಗ ಬಹಳಷ್ಟು ವಿಪ್ಲವಗಳನ್ನು, ಬೆಳವಣಿಗೆಗಳನ್ನು ಗಮನಿಸಬಹುದಾಗಿದೆ. ನನ್ನ ಸಹೋದ್ಯೋಗಿ ತುಮಕೂರು ಪ್ರತಿನಿಧಿ ಹೇಮಂತ್ ಕುಮಾರ್ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ. ಓಕೆ, ಇಲ್ಲಿ ಗುಬ್ಬಿನೇ ಬ್ರಹ್ಮಾಸ್ತ್ರ ಆಗಿಬಿಟ್ಟಿದೆ. ಓಕೆ, ಅಂದರೆ ಗುಬ್ಬಿಯಲ್ಲಿ ಯಾವ ರೀತಿಯಾದಂಥ ವಾತಾವರಣ ನಿರ್ಮಾಣವಾಗಿದೆ ನೋಡೋಣ. ಹೇಮಂತ್, ಎಚ್ ಡಿ ಕುಮಾರಸ್ವಾಮಿಯವರ ಮೇಲಿನ ಮುನಿಸು ಇಷ್ಟೆಲ್ಲ ರಾಜೀನಾಮೆಗೆ ಕಾರಣ ಆಗ್ತಾ ಇದೆಯಾ? ಕಾಂಗ್ರೆಸ್ಗೆ ಇದು ಎಷ್ಟರ ಮಟ್ಟಿಗೆ ವರದಾನ ಆಗ್ಬೋದು? ಸುದ್ದಿಗೋಷ್ಠಿಯಿಂದ ಏನೆಲ್ಲ ನಾವು ನಿರೀಕ್ಷೆ ಮಾಡ್ಬೋದು? ವಾಟ್ ಮೈಟ್ ಬಿ ದ ಹೈಲೈಟ್ಸ್ ಕ್ಯಾನ್ ಬಿ ಎಕ್ಸ್ಪೆಕ್ಟೆಡ್ ಹಿಯರ್? ಎಸ್ ಹೇಮಂತ್, ಗೋ ಅಹೆಡ್. ಖಂಡಿತ ರಾಘವ್ ಸೂರ್ಯ, ಏನು ಕುಮಾರಸ್ವಾಮಿ ಅವರ ಮೇಲಿನ ಮುನಿಸು, ಇವತ್ತು ಸ್ವತಃ ಎಸ್ ಆರ್ ಶ್ರೀನಿವಾಸ್ ಅವರು ಹೇಳದಂತೆನೆ ನಾನು ಕಾಂಗ್ರೆಸ್ ಬಾಗಿಲನ್ನ ತಟ್ಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ಏನು ಎಸ್ ಆರ್ ಶ್ರೀನಿವಾಸ್ ಅವರು ರಾಜೀನಾಮೆಯನ್ನು ಕೊಟ್ಟು ಶಾಸಕ ಸ್ಥಾನಕ್ಕೆ ಕಾಂಗ್ರೆಸ್ ಸೇರ್ಪಡೆ ಆದ ಬಳಿಕ ಇಡೀ ಗ್ರಾಮ ಪಂಚಾಯತಿಗಳಲ್ಲಿ ಅವರ ಕಾರ್ಯಕರ್ತರನ್ನ ಏನು ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆ ಮಾಡುವಂತ ಕಾರ್ಯವನ್ನು ಮಾಡಿದ್ರು. ಇದೀಗ ಇವತ್ತು ಏನು ಪುರಸಭೆ, ಗುಬ್ಬಿಯ ಪುರಸಭೆ ಏನಿದೆ, ಇಲ್ಲಿನ 11 ಜೆಡಿಎಸ್ ನಲ್ಲಿ ಗೆದ್ದಂತ 11 ಸದಸ್ಯರಲ್ಲಿ 10 ಜನ ಸದಸ್ಯರನ್ನ ಇವತ್ತು ಕಾಂಗ್ರೆಸ್ಗೆ ಕರೆತರುವಂತ ಕೆಲಸ ಮಾಡ್ತಾ ಇರುವಂಥದ್ದು. ಎಲ್ರು ಕೂಡ 10 ಜನರು ಕೂಡ ಇವತ್ತು ಸಾಮೂಹಿಕ ರಾಜೀನಾಮೆಯನ್ನು ನೀಡಿ ಕಾಂಗ್ರೆಸ್ಗೆ ಬರ್ತಾ ಇರುವಂಥದ್ದು. ಇಲ್ಲ ಒಂದ್ ಕಡೆ ಏನು ಗುಬ್ಬಿ ಜೆಡಿಎಸ್ಗೆ ಬಿಗ್ ಶಾಕ್ ಅನ್ನ ನೀಡ್ತಾ ಇರುವಂಥದ್ದು, ಯಾಕಂತಂದ್ರೆ ಸಾಮಾನ್ಯವಾಗಿ ಗೆದ್ದಂಥವ್ರು ಯಾರು ಕೂಡ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷಕ್ಕೆ ಹೋಗುವಂತ ಕಾರ್ಯವನ್ನ ಮಾಡೋದಿಲ್ಲ. ಯಾಕಂತಂದ್ರೆ ಅವರು ಕಷ್ಟಪಟ್ಟು ಗೆದ್ದಿರ್ತಾರೆ, ಮತ್ತೆ ಒಂದಷ್ಟು ಹೋರಾಟಗಳನ್ನ ಮಾಡಿರ್ತಾರೆ. ಇವೆಲ್ಲ ಮಾಡಿ ಗೆದ್ದು ಬಂದಂತ ಸಂದರ್ಭದಲ್ಲಿ ನಾನು ಇನ್ನೊಂದು ಪಕ್ಷಕ್ಕೆ ಹೋಗಿ ಮತ್ತೆ ಚುನಾವಣೆಯನ್ನು ಎದುರಿಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಅವರಲ್ಲಿರೋದು. ಆದ್ರೆ 10 ಜನರು ಕೂಡ ಏನು ಜೆಡಿಎಸ್ ನಲ್ಲಿ ಗೆದ್ದಂತ ಅವರಲ್ಲಿ 10 ಜನರು ಕೂಡ ಈಗ ಏನು ಕಾಂಗ್ರೆಸ್ಗೆ ಬರ್ತಾ ಇರುವಂಥದ್ದು. ಇದಾದ ಬಳಿಕ ಏನು ಜೆಡಿಎಸ್ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತಾರಾ ಅಥವಾ ಅವರ ಏನು ಪುರಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತಾರ ಅನ್ನುವಂಥದ್ದು ಪ್ರೆಸ್ ಮೀಟ್ ನಿಂದ ಬರ್ಬೇಕಾಗಿರುವಂತ ಸತ್ಯ ಅಂತಾನೆ ಹೇಳ್ಬೋದು ರಾಘವ ಸೂರ್ಯ.